ಆಸೆಯೊಂದೇ ಒಂದು ಮನದಲ್ಲಿ ಅರ್ಪಿತನು ನಾನಾಗುವೆ. ಆಸೆಯೊಂದೇ ಒಂದು ಮನದಲ್ಲಿ ಅರ್ಪಿತನು ಒಂದು ಮನದಲ್ಲಿ. ಶ್ವಾಸದಲ್ಲೂ ಸಂಕಲ್ಪದಲ್ಲೂ ನಿನ್ನದೇ ಗುಣಗಾನವು, ಸ್ವಪ್ನದಲ್ಲೂ ತನುವಿನ ಮೋಹವೆನ್ನನು ಸೆಳೆಯದು, ಮೋಹವೆನ್ನನು ಸೆಳೆಯದು. ಲೋಕಹಿತದ ಜ್ಞಾನದಿ ಕಲ್ಯಾಣ ಚಿಂತನ ಮಾಡುವೆ, ನಿನ್ನ ಶ್ರೀಮತದಂತೆ ನಡೆದು ಧನ್ಯನು ನಾನಾಗುವೆ. ಆಸೆಯೊಂದೇ ಒಂದು ಮನದಲ್ಲಿ. ದರ್ಪಣದಲ್ಲಿ ನಿತ್ಯವು ನಿನ್ನ ದರ್ಶನ ಮಾಡುವೆ, ನಿನ್ನ ಶ್ರೀಮತದಂತೆ ನಡೆದು ಧನ್ಯನು ನಾನಾಗುವೆ. ಆಸೆಯೊಂದೇ ಒಂದು ಮನದಲ್ಲಿ. ಕ್ಷಣವು ನಿನ್ನ ರೂಪವನ್ನೇ ಕಾಣುವೆ, ನಿನ್ನ ನೆನಪು ಒಂದೇ ಬಾಬಾ ನನ್ನ ಮನವನು ತುಂಬಿದೆ, ನನ್ನ ಮನವನು ತುಂಬಿದೆ. ದಿವ್ಯ ಜಗವ ಆಸೆಯೊಂದೇ ಒಂದು ಮನದಲ್ಲಿ ಅರ್ಪಿತನು ನಾನಾಗುವೆ. ಆಸೆಯೊಂದೇ ಒಂದು ಮನದಲ್ಲಿ ಅರ್ಪಿತನು ನಾನಾಗುವೆ, ನಿನ್ನ ಶ್ರೀಮತದಂತೆ ನಡೆದು ಧನ್ಯನು ನಾನಾಗುವೆ. ಆಸೆಯೊಂದೇ ಮನದಲ್ಲಿ.
ಶಾಂತಿ. ನಾನು ಆತ್ಮ, ಜ್ಯೋತಿ ಬಿಂದು ಸ್ವರೂಪನಾಗಿದ್ದೇನೆ. ನನ್ನ ದೇಹದ ಬ್ರಹ್ಮಧ್ಯ ಸ್ಥಾನದಲ್ಲಿ ಪ್ರಕಾಶಮಾನವಾಗಿ ಹೊಳೆಯುತ್ತಿದ್ದೇನೆ. ನಾನು ಹೊಳೆಯುವ ನಕ್ಷತ್ರ, ಬಿಂದು ರೂಪನಾಗಿ ಬಿಂದು ರೂಪಿ ತಂದೆಯನ್ನ ಮಿಲನ ಮಾಡುವ ಯೋಜನೆಯನ್ನ ಹಾಕಿಕೊಂಡಿದ್ದೇನೆ. ಈ ದೇಹದಿಂದ ಭಿನ್ನನಾಗುತ್ತಾ ದೇಹದ ಜಗತ್ತಿನಿಂದ ಬುದ್ಧಿಯೋಗವನ್ನು ಸರಿಸುತ್ತ ಪರಮಧಾಮದ ಕಡೆಗೆ ಪ್ರಯಾಣ ಬೆಳೆಸುತ್ತಿದ್ದೇನೆ. ಈ ದೇಹದಲ್ಲಿ ಇದ್ದಾಗಿಯೂ ಸಹ ಈ ದೇಹ ಲೋಪವಾಗುತ್ತಿರುವಂತಹ ತನ್ನ ಅನುಭವ ಮಾಡುತ್ತಿದ್ದೇನೆ. ವ್ಯಕ್ತ ಶರೀರದಿಂದ ಭಿನ್ನನಾಗಿ ಅವ್ಯಕ್ತ ಶರೀರಧಾರಿಯಾಗಿದ್ದೇನೆ. ಅವ್ಯಕ್ತ ಶರೀರಧಾರಿಯಾಗಿ ಅವ್ಯಕ್ತ ವತನದ ಕಡೆಗೆ ಸಾಗುತ್ತಿದ್ದೇನೆ. ಈ ಸೂಕ್ಷ್ಮ ವತನದಿಂದ ಮುಂದೆ ಸಾಗಲು ಅವ್ಯಕ್ತ ಶರೀರದಿಂದಲೂ ಭಿನ್ನನಾಗಿ ಕೇವಲ ಬಿಂದು ರೂಪಿ ಆತ್ಮನಾಗಿ ಬಿಂದು ತಂದೆಯ ಮನೆಯ ಕಡೆಗೆ ಸಾಗುತ್ತಿದ್ದೇನೆ. ಸರ್ವಶಕ್ತಿವಂತ ತಂದೆಯನ್ನು ಮಿಲನ ಮಾಡಲು ಪರಮಧಾಮಕ್ಕೆ ತಲುಪಿದ್ದೇನೆ. ಸುವರ್ಣ ಮಿಶ್ರಿತ ಕೆಂಪು ಬಣ್ಣದಿಂದ ಕಂಗೊಳಿಸುತ್ತಿರುವ ಧಾಮಕ್ಕೆ ಬಂದು ತಲುಪಿದ್ದೇನೆ. ತಂದೆಯೊಂದಿಗೆ ಪರಮಧಾಮದಲ್ಲಿ ಅತಿ ಎತ್ತರದ ಸ್ಥಾನದಲ್ಲಿ ಅತಿ ಎತ್ತರದ ಸ್ಥಿತಿಯಲ್ಲಿ ಸ್ಥಿತನಾಗಿದ್ದೇನೆ. ಈ ಧಾಮದಲ್ಲಿ ಯಾವುದೇ ಚಿಂತೆ, ಭಯ, ಒತ್ತಡ, ಆತಂಕ, ದುಃಖ ದುಗುಡವಿಲ್ಲ. ಇದು ಸಂಪೂರ್ಣ ಮುಕ್ತಿಧಾಮವಾಗಿದೆ.
ಎಲ್ಲ ಭವಬಂಧನದಿಂದ ಮುಕ್ತನಾಗಿದ್ದೇನೆ. ಸರ್ವಶಕ್ತಿವಂತ ತಂದೆಯೊಂದಿಗೆ, ಮಾಸ್ಟರ್ ಸರ್ವಶಕ್ತಿವಂತ ಸ್ವಮಾನದಲ್ಲಿ ಸ್ಥಿತನಾಗಿದ್ದೇನೆ. ಒಂದೇ ಆಕಾಶದಲ್ಲಿ ಎರಡು ಸೂರ್ಯ ಒಟ್ಟಿಗೆ ಹೊಳೆಯುವಂತೆ ನಾನು ಮತ್ತು ನನ್ನ ತಂದೆ ಪರಮಧಾಮದಲ್ಲಿ ಗೋಚರಿಸುತ್ತಿದ್ದೇವೆ. ಪರಮಧಾಮದಿಂದ ಶಕ್ತಿಶಾಲಿ ತೇಜೋಮಯ ಕಿರಣವನ್ನ ಅಲ್ಲಿ ಸ್ಥಿತವಾಗಿರುವ ಮಾನವ ವಂಶವೃಕ್ಷದ ಬುಡಭಾಗದಲ್ಲಿ ಸ್ಥಿತನಾಗಿ ಸರ್ವಶಕ್ತಿಗಳನ್ನು ಪಸರಿಸುತ್ತಿದ್ದೇನೆ. ಬೇರಿನಿಂದ ವೃಕ್ಷದ ತುತ್ತ ತುದಿಗೆ ಸರ್ವಶಕ್ತಿಗಳು ಸರಬರಾಜವಾಗುವಂತೆ ತಂದೆಯಿಂದ ಪಡೆದ ಶಾಂತಿ ಶಕ್ತಿ ಜ್ಞಾನ ಪವಿತ್ರತೆ ಸುಖ ಆನಂದದ ಕಿರಣಗಳನ್ನು ಮಾನವ ವಂಶವೃಕ್ಷದ ಎಲೆ ಎಲೆಗಳಿಗೆ ಸರಬರಾಜು ಮಾಡುತ್ತಿದ್ದೇನೆ. ಸರ್ವಶಕ್ತಿಗಳು ಪರಮಧಾಮದಿಂದ ಅಲ್ಲೇ ಸ್ಥಿತವಾಗಿರುವ ಉಲ್ಟಾ ವೃಕ್ಷದ ಪ್ರತಿಯೊಂದು ಚಿಗುರಿಗೂ ತಲುಪುತ್ತಿದೆ. ಯಾವೆಲ್ಲ ಶಕ್ತಿಗಳ ಕೊರತೆಯಿಂದ ಬಲಹೀನವಾಗಿದ್ದ ವೃಕ್ಷಕ್ಕೆ ಸರ್ವಶಕ್ತಿಗಳ ಬಲ ತುಂಬಿಕೊಳ್ಳುತ್ತಲಿದೆ. ನಿರಂತರವಾಗಿ ತಂದೆಯಿಂದ ಸರ್ವಶಕ್ತಿಗಳನ್ನು ಪಡೆಯುತ್ತ ಕಿರಣಗಳ ರೂಪದಲ್ಲಿ ಸಮಸ್ತ ವೃಕ್ಷವನ್ನು ಆವರಿಸಿಕೊಂಡು ಪ್ರಕಂಪನವನ್ನು ಹರಡಿಸುತ್ತಲಿದ್ದೇನೆ.
ನನ್ನಿಂದ ಹೊರಹೊಮ್ಮುತ್ತಿರುವ ಶಕ್ತಿಶಾಲಿ ಪ್ರಕಂಪನ ಸಂಪೂರ್ಣ ಬ್ರಹ್ಮಾಂಡವನ್ನ ಆವರಿಸಿಕೊಂಡಿದೆ. ತರಂಗಗಳ ರೂಪದಿಂದ ಆವರಿಸಿಕೊಂಡ ಸರ್ವಶಕ್ತಿಗಳು ಶಕ್ತಿಶಾಲಿ ವಾತಾವರಣವನ್ನು ನಿರ್ಮಾಣಗೊಳಿಸಿದೆ. ಮತ್ತೊಮ್ಮೆ ಅದೇ ದೃಶ್ಯವನ್ನು ಅನುಭವದ ನೇತ್ರದಿಂದ ನೋಡುತ್ತಿದ್ದೇನೆ. ಸರ್ವಶಕ್ತಿವಂತನ ಸಂಘದಲ್ಲಿ ಅತಿ ಎತ್ತರದ ಸ್ಥಾನದಲ್ಲಿ ಅತಿ ಶ್ರೇಷ್ಠ ಸ್ಥಿತಿಯಲ್ಲಿ ಸ್ಥಿತನಾಗಿದ್ದು ಪರಮಧಾಮದಲ್ಲಿರುವ ಆತ್ಮರುಗಳ ಉಲ್ಟ ವೃಕ್ಷಕ್ಕೆ ಪೂರ್ತಿ ಕಲ್ಪಕ್ಕೆ ಸಾಕಾಗುವಷ್ಟು ಶಕ್ತಿಗಳನ್ನು ಒದಗಿಸುತ್ತಿದ್ದೇನೆ. ಆತ್ಮರುಗಳ ಲೋಕದಲ್ಲಿ ನಕ್ಷತ್ರದಂತೆ ಹೊಳೆಯುತ್ತಿರುವ ಆತ್ಮರುಗಳ ವೃಕ್ಷಕ್ಕೆ ನನ್ನಿಂದ ದೊರೆಯುತ್ತಿರುವ ಶಕ್ತಿಯ ಒಂದೊಂದು ಕಿರಣಗಳು ಒಂದೊಂದು ಬಣ್ಣದಲ್ಲಿ ವೃಕ್ಷವನ್ನು ಶೃಂಗರಿಸುತ್ತಲಿದೆ. ತಂದೆಯಿಂದ ಪಡೆದ ಕೆಂಪು ಬಣ್ಣದ ಶಕ್ತಿಶಾಲಿ ಕಿರಣಗಳು ಪರಮಧಾಮವನ ಕೆಂಪಗೆ ಕಂಗೊಳಿಸುವಂತೆ ಮಾಡುತ್ತಿದೆ. ಕೆಂಪು ಬಣ್ಣದ ಶಕ್ತಿಯ ಪ್ರಕಂಪನಗಳು ಪ್ರತಿಯೊಂದು ಆತ್ಮರಗಳ ಮೇಲೆ ಪ್ರತಿಬಿಂಬಿಸುತ್ತ ಕೆಂಪಗೆ ಮಿಂಚುವ ನಕ್ಷತ್ರದಂತೆ ಆತ್ಮರುಗಳ ವೃಕ್ಷವು ಗೋಚರಿಸುತ್ತಲಿದೆ. ಹೀಗೆ ಒಂದೊಂದು ಶಕ್ತಿಯ ಕಿರಣಗಳು ಒಂದೊಂದು ಬಣ್ಣದಿಂದ ಮಿಂಚುವ ಮಣಿಯಂತೆ ಕಂಗೊಳಿಸುತ್ತಲಿದೆ.
ವಿಧ ವಿಧವಾದ ಬಣ್ಣಗಳ ಶಕ್ತಿಯಿಂದ ಹೊಳೆಯುತ್ತಿರುವ ಆತ್ಮರುಗಳ ಈ ಲೋಕಕ್ಕೆ ಹೊಸ ಮೆರುಗು ಬಂದಿದೆ. ಈ ಮನಸೂರೆಗೊಳಿಸುವ ದೃಶ್ಯವು ಅತಿ ಅದ್ಭುತವಾಗಿದೆ. ಈ ರೀತಿಯ ರಮಣೀಯವಾದ ಸೇವೆಯಲ್ಲಿ ನನ್ನನ್ನ ಆಯ್ಕೆ ಮಾಡಿಕೊಂಡು ನನ್ನ ಜೀವನವನ್ನ ಸರ್ವಶಕ್ತಿ ಸರ್ವಗುಣಗಳ ಬಣ್ಣದಿಂದ ಶೃಂಗರಿಸುತ್ತಿರುವ ತಂದೆಗೆ ತುಂಬು ಹೃದಯದ ಧನ್ಯವಾದಗಳು. ನಿರಾಕಾರ ತಂದೆಯ ಸಮಾನ ನಿರಾಕಾರಿ ಸ್ಥಿತಿಯಲ್ಲಿ ಅಲೌಕಿಕ ಹಾಗೂ ಅದ್ಭುತವಾದ ಅನುಭವಗಳನ್ನು ನನ್ನದಾಗಿಸಿಕೊಂಡಿದ್ದೇನೆ. ತಂದೆಯ ಸಂಘದ ಬಣ್ಣದಲ್ಲಿ ಬಣ್ಣಿತನಾಗಿದ್ದೇನೆ. ಈಗ ನಾವೆಲ್ಲ ಆತ್ಮರುಗಳು ತಂದೆಯ ಸಮಾನ ಸ್ಥಿತಿಯಲ್ಲಿ ಸ್ಥಿತರಾಗಿದ್ದೇವೆ. ಈಗ ಇಲ್ಲಿ ನಮ್ಮ ನಡುವೆ ಯಾವ ಅಂತರವಿಲ್ಲ, ಭೇದವಿಲ್ಲ, ಅಪೇಕ್ಷೆ ಅಭಾವವಿಲ್ಲ. ಸರ್ವ ಆತ್ಮರುಗಳು ಏಕರಸ ಸ್ಥಿತಿಯಲ್ಲಿ ಯಾವುದೇ ಸಮಯದ ಪರಿವೇ ಇಲ್ಲದಂತೆ ಮುಕ್ತ ಗಗನದಲ್ಲಿ ಸ್ವತಂತ್ರವಾಗಿದ್ದೇವೆ. ಸಂಪೂರ್ಣವಾಗಿ ಸರ್ವಶಕ್ತಿಗಳಿಂದ ಚಾರ್ಜ್ ಆಗಿದ್ದೇವೆ. ಸರ್ವಶಕ್ತಿಗಳ ಪ್ರಭೆಯು ಸಂಪೂರ್ಣವಾಗಿ ಪರಮಧಾಮವನ್ನು ಆವರಿಸಿಕೊಂಡಿದೆ. ಒಂದೊಂದು ಬೆಳಕಿನ ಬಣ್ಣದ ಪ್ರಭೆಯು ಒಂದು ಅಲೌಕಿಕ ಸಂಭ್ರಮವನ್ನು ಆಚರಿಸುತ್ತಿರುವಂತೆ ಆಭಾಸವಾಗುತ್ತಿದೆ. ಈ ಸಂಭ್ರಮದ ತರಂಗವು ಮೂರು ಲೋಕವನ್ನ ಅಲೌಕಿಕ ಸಂಭ್ರಮದಲ್ಲಿ ಮಗ್ನವಾಗುವಂತೆ ಮಾಡಿದೆ.
ಸರ್ವ ಆತ್ಮರುಗಳ ಬುದ್ಧಿಯೋಗವು ತಂದೆಯೊಂದಿಗೆ ಜೋಡಿಸಲ್ಪಟ್ಟಿದೆ. ಈ ದೃಶ್ಯವನ್ನು ಸಾಕ್ಷಿಯ ಸ್ಥಿತಿಯಲ್ಲಿ ಸ್ಥಿತನಾಗಿ ನೋಡಿದಾಗ ಸೂರ್ಯಕಾಂತಿ ಹೂವಿನ ತೋಟದ ಎಲ್ಲಾ ಸೂರ್ಯಮುಖಿ ಹೂವುಗಳು ಸೂರ್ಯನಿಗೆ ಆಕರ್ಷಿತವಾಗಿ ಸೂರ್ಯನೊಂದಿಗೆ ತನ್ನ ಬುದ್ಧಿಯುಗವನ್ನು ಜೋಡಿಸಿದಂತೆ ಸರ್ವಶಕ್ತಿವಂತ ಸರ್ವಶಕ್ತಿಗಳ ಸೂರ್ಯ ಸರ್ವಗುಣಗಳ ಸೂರ್ಯ ಶಿವತಂದೆಯೊಂದಿಗೆ ಆತ್ಮರೂಪಿ ಸೂರ್ಯಮುಖಿ ಸುಗಂಧಭರಿತ ಪುಷ್ಪವು ತನ್ನ ಮನಸ್ಸು ಬುದ್ಧಿಯನ್ನು ಸರ್ವಗುಣಗಳ ಸೂರ್ಯನೊಂದಿಗೆ ಜೋಡಿಸಲ್ಪಟ್ಟಿರುವ ಈ ದೃಶ್ಯ ಅತಿ ಸುಂದರ ಹಾಗೂ ಅತಿ ಅದ್ಭುತವಾಗಿದೆ. ವಾಹ, ನಾನು ಅದೃಷ್ಟಶಾಲಿ ಆತ್ಮ, ಪರಮಧಾಮದ ಇಂತಹ ಅಗೋಚರ ದೃಶ್ಯವನ್ನು ನನ್ನ ದಿವ್ಯ ದೃಷ್ಟಿಗಳ ನೇತ್ರದಿಂದ ಅನುಭವ ಮಾಡುತ್ತಿದ್ದೇನೆ. ವಾಹನನ್ನ ಜೀವನದ ಜೊತೆಗಾರ ತಂದೆ, ವಾಹನನ್ನ ಅದ್ಭುತ ಪರಿವಾರ, ಈಗ ನನ್ನ ಶ್ರೇಷ್ಠ ಅದ್ಭುತ ಭಾಗ್ಯವನ್ನ ವರ್ಣಿಸುತ್ತ ನನ್ನ ಅಲೌಕಿಕ ಪ್ರಯಾಣವನ್ನ ಸೂಕ್ಷ್ಮವತನದ ಕಡೆಗೆ ಮುಂದುವರಿಸುತ್ತಿದ್ದೇನೆ.
ಎಲ್ಲ ಸಂಕಲ್ಪಗಳಿಗೆ ವಿರಾಮವಿಟ್ಟು ಏಕಾಗ್ರಚಿತ್ತರಾಗಿ ಜ್ಯೋತಿ ಸ್ವರೂಪದಲ್ಲಿ ಸ್ಥಿತರಾಗಿ ಮಸ್ತಕದ ಮಧ್ಯದಲ್ಲಿ ಹೊಳೆಯುವ ಆತ್ಮಜ್ಯೋತಿ ನಾನಾಗಿದ್ದೇನೆ. ಸಂಪೂರ್ಣ ಆತ್ಮಾಭಿಮಾನಿ ಸ್ಥಿತಿಯಲ್ಲಿ ಸ್ಥಿತರಾಗಿ ಸ್ವೀಕಾರ ಮಾಡಿ. ನಾನು ಆತ್ಮ ಸ್ವರಾಜ್ಯ ಅಧಿಕಾರಿಯಾಗಿದ್ದೇನೆ. ಕರ್ಮೇಂದ್ರಿಯಗಳಿಗೆ ಮಾಲೀಕನಾಗಿದ್ದೇನೆ. ಅಂಗದನ ಸಮಾನ ಅಚ್ಚಲ ಅಡೋಲನಾಗಿದ್ದೇನೆ. ಸದಾ ನಿಶ್ಚಯ ಬುದ್ಧಿ ವಿಜಯಂತಿಯಾಗಿದ್ದೇನೆ. ಪ್ರತಿ ಪರಿಸ್ಥಿತಿಯಲ್ಲಿ ಅಂಗದನಂತೆ ಅಚ್ಚಲ ಅಡೋಲನಾಗಿರುವ ಆತ್ಮನಾಗಿದ್ದೇನೆ. ಜೀವನದಲ್ಲಿ ಬರುವ ಪ್ರತಿಯೊಂದು ಪರಿಸ್ಥಿತಿಯನ್ನು ಆಟವೆಂದು ತಿಳಿದು ಪಾರು ಮಾಡುವ ಉತ್ತಮ ಆಟಗಾರನಾಗಿದ್ದೇನೆ. ಪ್ರತಿ ಆಟದಲ್ಲಿ ವಿಜಯ ನನ್ನ ಜನ್ಮಸಿದ್ಧ ಅಧಿಕಾರವಾಗಿದೆ. ಪ್ರತಿ ಪರಿಸ್ಥಿತಿಯು ನನಗೆ ಮನೋರಂಜನೆಯನ್ನು ನೀಡುವ ಸಾಧನವಾಗಿದೆ. ಯಾವುದೇ ಪರಿಸ್ಥಿತಿ ಯಾವುದೇ ವ್ಯಕ್ತಿಯ ಮೂಲಕ ಅಥವಾ ಧನ ಸಂಪತ್ತಿನ ಮೂಲಕ ಅಥವಾ ಯಾವುದೇ ಶರೀರದ ವ್ಯಾಧಿಯ ಮೂಲಕ ಅಥವಾ ಯಾವುದೇ ಸ್ವಭಾವ ಸಂಸ್ಕಾರದ ಮೂಲಕ ಉತ್ಪನ್ನವಾಗುವ ಪ್ರತಿ ಸಮಸ್ಯೆಯನ್ನು ಅಥವಾ ಪರಿಸ್ಥಿತಿಯನ್ನು ಸದಾ ಹರ್ಷಿತವಾಗಿ ಎದುರಿಸುವ ಅಚ್ಚಲ ಅಡೋಲ ಅಂಗದನ ಸಮಾನ ಶಕ್ತಿಶಾಲಿ ಆತ್ಮನಾಗಿದ್ದೇನೆ. ಪ್ರತಿ ಪರಿಸ್ಥಿತಿಯಲ್ಲಿ ಪ್ರಭಾವಶಾಲಿಯಾಗಿ
ಪರಿಸ್ಥಿತಿಯ ಪ್ರಭಾವಕ್ಕೆ ವಶನಾಗದಂತೆ, ಪರಿಸ್ಥಿತಿಯ ಮೇಲೆ ಉತ್ತಮ ಪ್ರಭಾವವನ್ನು ಬೀರುವ ಪ್ರಭಾವಶಾಲಿ ಆತ್ಮ ನಾನಾಗಿದ್ದೇನೆ. ಜೀವನದಲ್ಲಿ ಬರುವ ಎಲ್ಲ ಪರಿಸ್ಥಿತಿಗಳು ನನ್ನನ್ನು ಅಂಟಿ ಅಂಟದಂತೆ ಉಪರಾಮ ಸ್ಥಿತಿಯಲ್ಲಿ ಸದಾ ಎಲ್ಲದರಿಂದ ಭಿನ್ನ ತಂದೆಗೆ ಪ್ರಿಯನನ್ನಾಗಿ ಮಾಡುತ್ತಲಿದೆ. ಸದಾ ನಿರ್ವಿಘ್ನ ಸ್ಥಿತಿಯಲ್ಲಿರುವಲು ಪ್ರತಿಕೂಲ ಪರಿಸ್ಥಿತಿಯು ನನಗೆ ಅನುಕೂಲವಾಗಿ ಪರಿವರ್ತನೆಯಾಗುತ್ತಿದೆ. ಪ್ರತಿ ಪರಿಸ್ಥಿತಿಯು ನನ್ನ ಸ್ವಸ್ಥಿತಿಯನ್ನು ಮತ್ತಷ್ಟು ಸ್ಥಿರವನ್ನಾಗಿ ಮಾಡುತ್ತಲಿದೆ. ಯಾವುದೇ ಪರಿಸ್ಥಿತಿಯು ನನ್ನ ಬುದ್ಧಿರೂಪಿ ಕಾಲನ್ನು ಅಲುಗಾಡಿಸಲು ಸಾಧ್ಯವಿಲ್ಲ. ಮಾನ ಅಪಮಾನ, ನಿಂದನೆ ಸ್ತುತಿ, ಸೋಲು ಗೆಲುವು ಪ್ರತಿ ಪರಿಸ್ಥಿತಿಯಲ್ಲೂ ಏಕಸಮಾನ ಸ್ವಸ್ಥಿತಿಯಲ್ಲಿ ಸ್ಥಿತನಾಗಿದ್ದೇನೆ. ನಾನು ಅಂಗದನ ಸಮಾನ ಅಚಲ ಅಡೋಲ ಆತ್ಮನಾಗಿದ್ದೇನೆ. ಒಂದೇ ಬಲ, ಒಂದೇ ಭರವಸೆ, ಒಬ್ಬ ತಂದೆಯಿಂದ ಸರ್ವ ಸಂಬಂಧದ ರಸದ ಅನುಭವ ಮಾಡುವ ನಿಶ್ಚಯ ಬುದ್ಧಿ ವಿಜಯಿ ಆತ್ಮನಾಗಿದ್ದೇನೆ. ಇದು ಕಾರಣ ಏಕಾಗ್ರಚಿತ್ತ ನಿಯಂತ್ರಿತ ಮನಸ್ಸನ್ನು ಹೊಂದಿದ್ದೇನೆ. ಜೀವನದ ಪ್ರತಿಯೊಂದು ದೃಶ್ಯವನ್ನು ಸಾಕ್ಷಿ ಭಾವದಲ್ಲಿದ್ದು ನೋಡುವ ತಂದೆಯನ್ನ ಸಾಥಿಯನ್ನಾಗಿ ಮಾಡಿಕೊಂಡು ಮನೋರಂಜನೆಯ ಅನುಭವ ಮಾಡುವ ಮಹಾವೀರ ನಾನಾಗಿದ್ದೇನೆ. ಅಂಶ ಮಾತ್ರವು ಸಂಶಯವಿಲ್ಲದ ನಿಶ್ಚಯ ಬುದ್ಧಿ ವಿಜಯಿ ಆತ್ಮ ನನಗೆ ನನ್ನ ಮೇಲೆ, ಅಂದರೆ ನಾನಾತ್ಮದ ಪಾತ್ರದ ಮೇಲೆ, ಸೂತ್ರಧಾರಿ ತಂದೆಯ ಮೇಲೆ ಸಹಪಾತ್ರಧಾರಿ ಸಮಸ್ತ ಆತ್ಮರುಗಳ ಮೇಲೆ, ಅಂದರೆ ಪರಿವಾರದ ಮೇಲೆ ಹಾಗೂ ಡ್ರಾಮಾದ ಮೇಲೆ ಸಂಪೂರ್ಣ ವಿಶ್ವಾಸವಿದೆ. ಕಲ್ಯಾಣಕಾರಿ ಡ್ರಾಮಾದಲ್ಲಿ ವಿಶ್ವ ಕಲ್ಯಾಣಕಾರಿ ತಂದೆಗೆ ಮಗುವಾದ ನಾನು ಕಲ್ಯಾಣಿ ಆತ್ಮನೊಂದಿಗೆ ಈ ಕಲ್ಯಾಣಕಾರಿ ಸಂಗಮ ಯುಗದಲ್ಲಿ
ಅಕಲ್ಯಾಣವು ಘಟಿಸಲು ಸಾಧ್ಯವೇ ಇಲ್ಲ. ಇದು ಕಾರಣ ನಾನಾತ್ಮ ಸಂಪೂರ್ಣ ನಿಶ್ಚಯ ಬುದ್ಧಿ ವಿಜಯೀ ಆತ್ಮನಾಗಿದ್ದೇನೆ. ಅಂಗದನ ಸಮಾನ ನನ್ನ ಬುದ್ಧಿರೂಪಿ ಹೆಜ್ಜೆಯನ್ನ ಅಲುಗಾಡಿಸಲು ಯಾರಿಂದಲೂ ಸಾಧ್ಯವಿಲ್ಲ. ನಾನು ಅಚಲ ಅಡೂಲ ಸ್ಥಿರವಾದಂತಹ ಶಕ್ತಿಶಾಲಿ ಆತ್ಮನಾಗಿದ್ದೇನೆ.
ಸೇರುವ ನಯನಗಳಲಿಯಾಗ ನಾವು ಧನ್ಯರು ಒಂದೇ ಆಗುವೆವು ಇಂಥ ಪ್ರಿಯ ಜೀವನವಾದಾಗ ಅರೆ ಶಿವನ ನೆನಪೆಂದಿಗೆ ಇರುವುದು ಅವ ಸೇರುವ ನಯನಗಳಲಿಯಾಗ ಮನವಿ